ಹಾಯ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ನೆಕ್ಸ್ಟ್ ಬ್ಲಾಗ್. ನಾನು ತೈವಾನಿಂದ ಕನ್ನಡ ವ್ಲಾಗ್ಸ್ ಮಾಡ್ತೀನಿ. ಸೊ ಇವತ್ತು ಬಂದುಬಿಟ್ಟು ಸ್ಯಾಟರ್ಡೆ ಮಾರ್ನಿಂಗ್ 11 o'clock ಆಗೈತಿ. ಸೊ ಬ್ರೇಕ್ಫಾಸ್ಟದು ಆಯಿತು, ಆಮೇಲೆ ಅಡುಗೆನೂ ಮಾಡಿದೆ ಇವತ್ತು ಬೇಗ. ಯಾಕಂತಂದ್ರೆ ನಮ್ಮ ಫ್ರೆಂಡ್ ಒಬ್ಬಳು ಪಾರ್ಟಿ ಕೊಡೋಕಿದ್ದಾಳೆ. ಸೊ ಅದಕ್ಕೆ ನಾವು ಗರ್ಲ್ಸ್ ಎಲ್ಲ ಅಷ್ಟು ಹೊಂಟಿದ್ದೀವಿ, ಅದಕ್ಕೆ ಇವ್ರಿಗೆಲ್ಲ ಅಡುಗೆ ಎಲ್ಲ ಮಾಡಿಟ್ಟೆ. ಇಂಡಿಯನ್ ರೆಸ್ಟೋರೆಂಟ್ಗೆ ಹೋಗತ್ತೇವೆ ನಾವೆಲ್ಲರೂ. ಸೊ ನಿಮಗೂ ತೋರಿಸ್ತೀನಿ ಇಲ್ಲಿ ಯಾವ ಥರ ಇರುತ್ತೆ ಇಂಡಿಯನ್ ರೆಸ್ಟೋರೆಂಟ್ ಎಲ್ಲ. ಬಂದೆ ಅನ್ಸುತ್ತೆ, ಯಾಕಂದ್ರೆ ಇಲ್ಲಿ ಬೇಗನೆ ಹೋಟೆಲ್ ಕ್ಲೋಸ್ ಮಾಡ್ತಾರ. 11:30 ಸ್ಟಾರ್ಟ್ ಆಗುತ್ತೆ, 2 o'clock ಬಂದ್ ಮಾಡ್ತಾರ. ಅದಕ್ಕೆ ಒಂದ್ ಸ್ವಲ್ಪ 2 hours ಎಲ್ಲ ಅಟ್ಲೀಸ್ಟ್ ಆರಾಮ್ಸೆ ಊಟ ಮಾಡೋಣ ಅಂತ ಬೇಗ ಬಂದಿದ್ವಿ. ತೋರಿಸ್ತೀನಿ ನೋಡ್ರಿ, ಇದ ಇಂಡಿಯನ್ ಹೋಟೆಲ. ಇದ ನೋಡ್ರಿ ಇಂಡಿಯನ್ ಹೋಟೆಲ, ಲಕ್ಕಿದ ಡಾಬಾ ಅಂತ. ಸೊ ನಾವು ಮುಂಚೆ ಇದ ಏರಿಯಾದೊಳಗೆ ಇರ್ತಿದ್ವಿ, ಈಗ ಅಲ್ಲೇ ಆಗಿದೆ. ಇದ ಹಿಂಗೆ ಒಂದು ರೌಂಡ್ ತೋರಿಸ್ತೀನಿ ನೋಡಿ, ಎಲ್ಲ ಫುಲ್ ರೌಂಡ್, ಎಲ್ಲನೂ ಫುಲ್ ಬಿಗ್ ಬಿಗ್ ಬಿಲ್ಡಿಂಗ್ಸ್ ಅದಾವ, ಫುಲ್ ಕಾಸ್ಟ್ಲಿ ಏರಿಯಾ ಇದೆ. ಹಿಂಗೆ ಇಂಡಿಯನ್ ರುಪೀಸ್ ಅಂದ್ರೆ ಲೈಕ್ 1,50,000 ಎಲ್ಲ ಕಾಸ್ಟ್ ಇರ್ತಾವೆ. ಮನೇದು ರೆಂಟ 3 BHK. ಮಸಾಲ ಲಸ್ಸಿ, ಆಮೇಲೆ ಪಾನಿಪುರಿನೂ ತೊಗೊಂಡಿದ್ದು ಹಂಗೆ ಟ್ರೈ ಮಾಡೋಕೆ. ಚಲೋ ಇತ್ತು ಪಾನಿಪುರಿ, ಆದ್ರೆ ಭಾಳ ಕಾಸ್ಟ್ಲಿ ಇತ್ತು. $300 ಅಂದ್ರೆ ಇಂಡಿಯನ್ ರುಪೀಸ್ ಒಳಗೆ 800 to 900 rupees ಆಯ್ತು. ಸೊ ಇಂಡಿಯಾದಾಗಾದ್ರೆ ಇಷ್ಟರೊಳಗೆ ಎಷ್ಟೇನು ತಿನ್ಬೋದಿತ್ತಲ್ಲ. ಸೊ ಇಲ್ಲೆಲ್ಲ ಹಿಂಗೆ ಹೊರಗಡೆ. ಆಮೇಲೆ ಮೇನ್ ಕೋರ್ಸ್ ಬಂದುಬಿಟ್ಟು ಪಾಲಕ್ ಪನ್ನೀರ್, ಮಟರ್ ಮಲಾಯಿ, ಆಮೇಲೆ ಇದು ನಾನ್, ರೋಟಿ ಎಲ್ಲ ತೊಗೊಂಡಿದ್ವಿ. ಆಮೇಲೆ ಡೆಸರ್ಟಿಗೆ ಪಿಸ್ತಾ ಮತ್ತು ಮನೆಗೆ. ಸೊ ಈಗ ಈವ್ನಿಂಗ್ ಆಗೈತಿ, ಇಲ್ಲಿ ನೋಡ್ರಿ ಸನ್ಸೆಟ್ ಎಷ್ಟು ಚಂದ ಆಗೈತಿ. ಮುಂಚೆ ಇದು ಒಂದು ಮುಂದೆ ಕಾಣಕತ್ತೈತಲ್ಲ ಬಿಲ್ಡಿಂಗ್, ಅದು ಹಾಸ್ಪಿಟ್ಲ್ ಅದ. ಇವಾಗ ಒಂದು 2 years ಆಯ್ತು ಅಷ್ಟು ಅದು ಓಪನ್ ಆಗಿ. ಮುಂಚೆ ಮಸ್ತ್ ಸನ್ಸೆಟ್ ವ್ಯೂ ಕಾಣ್ತಿತ್ತು, ಈಗ ಅರ್ಧ ಅಷ್ಟೇ ಕಾಣತ್ತದ. ಎಷ್ಟು ಚಂದ ಆಗೈತೆ ನೋಡ್ರಿ. ಅದು ಈವ್ನಿಂಗ್ ಹಂಗೆ ಸ್ವಲ್ಪ ಡೌನ್ ಟೌನಿಗೆ ಹೊಂಟಿದ್ವಿ. ಇದು ನೋಡ್ರಿ, ಇದು ಬಂದುಬಿಟ್ಟು ಹಾಸ್ಪಿಟಲ, ಗೌರ್ಮೆಂಟ್ ಹಾಸ್ಪಿಟಲ್ ಅಂತಾರೆ ಇದು. ಇದ್ರದ್ದು ಒಂದು ಹೊಸ ಬ್ರ್ಯಾಂಚ್ ನಮ್ಮ ಮನೆ ಹತ್ರ ಓಪನ್ ಆಗೈತಿ, ರೇಯಾನ್. ನೋಡ್ರಿ ಇದಕ್ಕೆ ಸಿಂಚು ಎಷ್ಟು ಗೇಟ್ ಅಂತಾರ. ಇವಾಗ ನಮ್ಮ ಇಂಡಿಯಾದಾಗೆಲ್ಲ ಯಾವ್ದ್ರ ಒಂದು ಸರ್ಕಲ್ ಅಂತಿರ್ತಾರಲ್ಲ ಆ ಥರದ್ದು. ಇಲ್ಲಿ ನೋಡ್ರಿ ತೈವಾನ್ ಒಳಗೆ ಗೋಲ್ಡ್ ಎಲ್ಲ ಯಾವ ಥರ ಇರ್ತೈತಂತ. ಇದು ನೆಕ್ಲೆಸ್, ಇವೆಲ್ಲನೂ 24 carat. ಇಲ್ಲಿ 22 carat ಇರಂಗಿಲ್ಲ ನೆಕ್ಲೆಸ್ಸು, ಆಮೇಲೆ ಚೈನು ಎಲ್ಲನೂ 24 caratದ ಬರುತ್ತೆ. ಆಮೇಲೆ ಇಲ್ಲಿ ನಮ್ಮ ಇಂಡಿಯಾಕ್ಕಿಂತ ಒಂದು 2,000 ಕಡಿಮೆ ಸಿಗ್ತೈತಿ ಇಲ್ಲಿ ಅಷ್ಟೇ.
ಇದು ನೋಡ್ರಿ ಶಾಪಿಂಗ್ ಸ್ಟ್ರೀಟ್ ಬಂದ್ಬಿಟ್ಟು ಇಲ್ಲಿ ಬ್ಯಾಗ್ಸ್ ಡ್ರೆಸ್ ಅಂತಾರ. ಸೊ ಇದ್ರೊಳಗೆ ಗಿಫ್ಟ್ಸ್ ಆಮೇಲೆ ಟಾಯ್ಸ್ ಅದೆಲ್ಲ ಇಟ್ಟಿರ್ತಾರೆ. ಸೊ ಇದನ್ನು ಸ್ವಲ್ಪ ಹಿಂಗೆ ಅಡ್ಜಸ್ಟ್ ಮಾಡ್ಬೇಕು. ಈಗ ಮಾಡತ್ತೆ ನೋಡಿ, ಈ ಥರ ಅಡ್ಜಸ್ಟ್ ಮಾಡಿ ಅದು ಹೋಗಿ ಅಲ್ಲಿ ಪಿಕ್ ಮಾಡತ್ತೆ. ಆಮೇಲೆ ಹಿಂಗೆ ಮೇಲೆ ಬಂದಾಗ ಅವಾಗ ಅದ್ರೊಳಗೆ ಏನಾರು ಬಂತಂದರೆ ಈ ಕಡೆ ಸೈಡ್ ಡ್ರಾಪ್ ಮಾಡತ್ತೆ. ಇವ್ರಿಗೆ ಏನು ಬರಲಿಲ್ಲ ಅಂದರೆ ಹೋಯ್ತು ನಿಮ್ದು ಕಾಯಿನ್. ಎವ್ರಿ ಟೈಮ್ $10 ಹಾಕ್ಬೇಕು. ಸೊ ನಾವು ಲಾಸ್ಟ್ ಟೈಮ್ ಒಂದ್ಸಲ ಟ್ರೈ ಮಾಡಿದ್ವಿ 2-3 ಟೈಮ್ಸ, ನಮಗೇನು ಬಂದಿರಲಿಲ್ಲ. ಇಲ್ಲಿನವ್ರಿಗೆ ಫುಲ್ ಕ್ರೇಜ್ ಇದೆ ಆಡೋದಂದ್ರೆ. ಸೊ ಫುಲ್ ಹಂಗೆ ನಿತ್ತು 1, 2, 3 ಕಾಯಿನ್ಸ್ ಹಾಕಿ ಹಾಕ್ತಿರ್ತಾರೆ. ಇದು ಹಂಗೆ ಮನೆಗೆ ಹೋಗ್ಬೇಕಾದ ಆನ್ ದ ವೇ ಒಂದು ಗ್ರೌಂಡ್ ಇತ್ತ. ಸೊ ಅಲ್ಲೇ ಬಂದಿದ್ವಿ ಸ್ವಲ್ಪ. ಸೊ ಇವ್ರು ನೋಡ್ರಿ ತೈವಾನ್ದವ್ರ ಎಲ್ಲ ಬೇಗನೆ ಊಟ ಮುಗಿಸ್ತಾರೆ. ಅವರ 6-7 ಒಳಗೆ ಎಲ್ಲ ಮುಗಿಸ್ಬಿಡ್ತಾರೆ ಊಟ. ಸೊ ಅದಾದಮೇಲೆ ಹಿಂಗೆ ವಾಕ್ ಮಾಡೋಕೆ ಬಂದಾರೆ ಎಲ್ಲರೂ. ಫುಲ್ ನೋಡ್ರಿ ಎಲ್ಲರೂ ಫುಲ್ ಗ್ರೌಂಡ್ ಎಲ್ಲ ತುಂಬಿಟ್ಟಿತ್ತ. ಫುಲ್ ಎಷ್ಟು ದೊಡ್ಡದು ಗ್ರೌಂಡ್ ಐತೆ ನೋಡ್ರಿ, ಎಷ್ಟೆಲ್ಲ ವಾಕ್ ಮಾಡತ್ತಾರ ಮಂದಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ, ಹೋಪ್ ನಿಮಗೆಲ್ಲ ಇಷ್ಟ ಆಗತ್ತೆ ಅಂದ್ಕೊಳತ್ತೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಏನಾದರೂ ಇದ್ದರೆ ಕಮೆಂಟ್ ಮಾಡ್ತೀವಿ. ಸೊ